ಆಗಸ್ಟ್ 28 2020 ರ ರಾಶಿ ಭವಿಷ್ಯವನ್ನು ನೋಡೋಣ. ಆದರೆ ಅದಕ್ಕೂ ಮುನ್ನ ನೀವು ಕರ್ನಾಟಕ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮೇಷ ರಾಶಿ, ಕೆಲವೊಂದು ವಿಚಾರಗಳಲ್ಲಿ ನೀವೇ ಆಲೋಚಿಸಿ ಮುಂದುವರಿಯಬೇಕಾಗುತ್ತದೆ. ಶಾರೀರಿಕ ಸಮಸ್ಯೆಗಳು ಆಗಾಗ ಗೋಚರಕ್ಕೆ ಬಂದಾವು, ಜಾಗ್ರತೆ ವಹಿಸಬೇಕು. ವೃಷಭ ರಾಶಿ, ಕಾರ್ಯರಂಗದಲ್ಲಿ ಜನಾಪವಾದಕ್ಕೆ ಕಾರಣರಾಗದಂತೆ ಕಾಳಜಿ ವಹಿಸಿರಿ. ಸಾಂಸಾರಿಕವಾಗಿ ಖರ್ಚು ವೆಚ್ಚ ಅಧಿಕವಾಗಲಿದೆ, ವಾಹನ ಖರೀದಿಗೆ ಉತ್ತಮ ಸಮಯ. ಮಿಥುನ ರಾಶಿ, ಅನಿರೀಕ್ಷಿತ ಉದ್ಯೋಗ ಲಾಭ ನಿರುದ್ಯೋಗಿಗಳಿಗೆ ಸಿಗಲಿದೆ, ಸರ್ಕಾರಿ ಇಲಾಖೆಯಿಂದ ಸಮಸ್ಯೆಯಾಗಲಿದೆ, ಆತ್ಮೀಯರೊಂದಿಗೆ ಕಲಹವಾಗಲಿದೆ, ಜಾಗ್ರತೆ ಇರಲಿ. ಕರ್ಕ ರಾಶಿ, ನಿರುದ್ಯೋಗಿಗಳು ಸಿಕ್ಕ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಬೇಕು, ಕೆಲವೊಂದು ಮೂಲಗಳಿಂದ ಧನಾಗಮನವಿರುತ್ತದೆ, ದೂರ ಸಂಚಾರದಲ್ಲಿ ಕಾರ್ಯಸಿದ್ಧಿ ಇದೆ. ಸಿಂಹ ರಾಶಿ, ಶುಭಮಂಗಲ ಕಾರ್ಯಗಳಿಗೆ ತಯಾರಿ ನಡೆಯಲಿದೆ, ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಿತ ಲಾಭ ಸಿಗಲಿದೆ, ಗುರು ಹಿರಿಯರಿಂದ ಅನುಗ್ರಹ ಸಿಗಲಿದೆ, ವಿದ್ಯಾರ್ಥಿಗಳು ಪ್ರಯತ್ನ ಬಲದಿಂದ ಮುನ್ನಡೆಯಬೇಕು. ಕನ್ಯಾ ರಾಶಿ, ಆರ್ಥಿಕವಾಗಿ ಕಷ್ಟ ನಷ್ಟಗಳನ್ನು ಅನುಭವಿಸುವಂತಾದಿತು, ವಿದ್ಯಾರ್ಥಿಗಳಿಗೆ ಈ ದಿನ ಉದಾಸೀನ ನಿರುತ್ಸಾಹ ಕಂಡುಬರಲಿದೆ, ಶಾರೀರಿಕ ತೊಂದರೆಗಳು ಆಗಾಗ ಗೋಚರಕ್ಕೆ ಬರದಂತೆ ಜಾಗೃತೆ ವಹಿಸುವುದು. ತುಲಾರಾಶಿ, ಕೈಗೊಂಡ ಕಾರ್ಯಗಳಲ್ಲಿ ವಿವಿಧ ರೀತಿಯ ಸಮಸ್ಯೆಗಳು ಕಾಡಿದರೂ ನಿಮ್ಮ ಪ್ರಯತ್ನ ಬಲವು ಸಾರ್ಥಕವಾಗಲಿದೆ, ಮಾನಸಿಕವಾಗಿ ಸಮಾಧಾನ ತೋರಿ ಬಂದು ಮುನ್ನಡೆಗೆ ಸಾಧಕವಾಗುತ್ತದೆ, ಸಂಚಾರವೂ ಬೇಡ. ವೃಶ್ಚಿಕ ರಾಶಿ, ಉದ್ಯೋಗ ಬದಲಾವಣೆಗೆ ಉತ್ತಮ ಅವಕಾಶಗಳು ದೊರಕಲಿದೆ, ಗುರು ಬಲವಿದ್ದು ಎಲ್ಲ ಆತಂಕವನ್ನ ನಿವಾರಿಸಬಹುದಾಗಿದೆ, ನೂತನ ಕಾರ್ಯಾರಂಭಕ್ಕೆ ಇದು ಅನುಕೂಲವಾದರೂ ಬದಲಾವಣೆಗೆ ಸಿದ್ಧರಾಗಬೇಕಾದಿತು. ಧನುರಾಶಿ, ಮುಖ್ಯವಾಗಿ ಜೀವನದಲ್ಲಿ ಹೊಂದಾಣಿಕೆಯಿಂದ ಮುಂದುವರಿಯುವುದು ಅಗತ್ಯವಿದೆ, ಆರ್ಥಿಕವಾಗಿ ಹೆಚ್ಚಿನ ಸಮಸ್ಯೆ ಇರಲಾರದು, ನವದಂಪತಿಗಳಿಗೆ ಶುಭವಾರ್ತೆ ಇದೆ, ಕೋರ್ಟು ಕಚೇರಿಯಲ್ಲಿ ಜಯವಿದೆ. ಮಕರ ರಾಶಿ, ವ್ಯಾಪಾರ ವ್ಯವಹಾರಗಳಲ್ಲಿ ಹೂಡಿಕೆ ಹೆಚ್ಚಿನ ಲಾಭವಾಗದಿದ್ದರೂ ನಷ್ಟವಾಗದು, ಶುಭಮಂಗಲ ಕಾರ್ಯಗಳಿಗಾಗಿ ಆಗಾಗ ಖರ್ಚು ವೆಚ್ಚಗಳಿರುತ್ತದೆ, ವ್ಯರ್ಥ ಅಲೆದಾಟ ಸಾಮಾನ್ಯವಾಗಿರುತ್ತದೆ. ಕುಂಭರಾಶಿ, ದೈವಾನುಗ್ರಹದಿಂದ ಕೆಲಸ ಕಾರ್ಯಗಳು ಶೀಘ್ರ ರೀತಿಯಲ್ಲಿ ನಡೆದಾವು, ಮಾನಸಿಕ ಗೊಂದಲದ ಪರಿಸ್ಥಿತಿ ನಿರ್ಮಾಣವಾಗಲಿದೆ, ತಾಳ್ಮೆ ಸಮಾಧಾನದಿಂದ ಮುಂದುವರಿಯಿರಿ, ಶ್ರೀದೇವರನ್ನ ನೆನೆಯಿರಿ. ಮೀನರಾಶಿ, ಶುಭಮಂಗಲ ಕಾರ್ಯಗಳಿಗಾಗಿ ಕಾಯಬೇಕಾದಿತು, ವ್ಯಾಪಾರ ವ್ಯವಹಾರದಲ್ಲಿ ತುಸು ಚೇತರಿಕೆ ತಂದಿತು, ಯಾವುದಕ್ಕೂ ಇತರರನ್ನ ಕಾಯದೆ ಸ್ವತಃ ಕಾರ್ಯರಂಗಕ್ಕೆ ಇಳಿಯುವುದು ಅತಿ ಅಗತ್ಯವಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒನ್ಸ್ ಅಗೇನ್, ಕರ್ನಾಟಕ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.